ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತಿನ ವರ್ಕೌಟ್ ಆ್ಯಬ್ಸ್ ಆ್ಯಂಡ್ ಫುಲ್ ಬಾಡಿ ವರ್ಕೌಟ್ ಆ್ಯಂಡ್ ಇವತ್ತಿನ ವೆಯ್ಟ್ ಲಾಸ್ ಟಿಪ್ ಏನಪ್ಪಾ ಅಂದರೆ, ನೀವು ನಿಮ್ಮ ರಿಫೈನ್ಡ್ ಆಯಿಲ್ ಅಡುಗೆಗೆ ಏನು ಬಳಸ್ತಿರಲ್ಲ ಆ ಎಣ್ಣೆನ ಸನ್ಫ್ಲವರ್ ಆಯಿಲ್ ಅಥವಾ ವೆಜಿಟೇಬಲ್ ಆಯಿಲ್, ಪಾಮ್ ಆಯಿಲ್ ಈ ಥರ ಯೂಸ್ ಮಾಡೋದ್ರ ಬದಲು ಅದನ್ನೆಲ್ಲ ಬಿಟ್ಬಿಟ್ಟು ಕೊಕೊನೆಟ್ ಆಯಿಲ್ನ ಯೂಸ್ ಮಾಡಿ. ವರ್ಜಿನ್ ಕೊಕೊನೆಟ್ ಆಯಿಲ್ ಜಾಸ್ತಿ ಎಕ್ಸ್ಪೆನ್ಸಿವ್ ಆಗೋದಿಲ್ಲ, ಸೇಮ್ ಅಷ್ಟೇ ಪ್ರೈಸ್ ಆಗುತ್ತೆ, ಆದರೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಸಖತ್ತಾಗಿರುತ್ತೆ. ಯಾಕಂದರೆ ಕೊಕೊನೆಟ್ ಆಯಿಲ್ ನಿಮ್ಮ ಮೆಟಬಾಲಿಸಮ್ನ ಬೂಸ್ಟ್ ಮಾಡುತ್ತೆ, ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ನಿಮ್ಮ ಬಾಡಿಲಿರುವಂಥ ಹಾರ್ಮೋನಲ್ಲಿ ಅಕಸ್ಮಾತ್ ಇಂಬ್ಯಾಲೆನ್ಸ್ ಇದ್ದರೆ ಅದನ್ನು ಬ್ಯಾಲೆನ್ಸ್ ಆಗುತ್ತೆ. ಹೆಲ್ತ್ ಬೆನಿಫಿಟ್ಸ್ ತುಂಬ ಒಳ್ಳೆಯದು. ಇದು ಹಾರ್ಟ್ಗೆ, ಡೈಜೆಷನ್ಗೆ ಆ್ಯಂಡ್ ನಿಮ್ಮ ಅಕಸ್ಮಾತ್ ಪೀರಿಯಡ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಎಲ್ಲದಕ್ಕೂ ತುಂಬ ಒಳ್ಳೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ಜಾಸ್ತಿ ಫ್ಯಾಟ್ ಕೂಡ ಇಡೋದಿಲ್ಲ ಆ್ಯಂಡ್ ಇದು ಮೈಗೆ ಜಾಸ್ತಿ ಹತ್ತೋದಿಲ್ಲ. ಸೊ ಇಷ್ಟು. ಆ್ಯಂಡ್ ನಮ್ಮನೇಲಿ ನಾವೀಗ ವರ್ಜಿನ್ ಕೊಕೊನೆಟ್ ಆಯಿಲ್ನೇ ಯೂಸ್ ಮಾಡ್ತಿರೋದು ಅಡುಗೆಗೆ ಎಲ್ಲದಕ್ಕೂ. ಆ್ಯಂಡ್ ನಾವು ನಾರ್ಮಲ್ ಅಡುಗೆಗೆ ಬಳಸುವಂಥ ಆಯಿಲ್ನ ಈಗಾಗಲೇ ಕಂಪ್ಲೀಟ್ಲಿ ನಾವು ಸ್ಟಾಪ್ ಮಾಡಿದ್ದೀವಿ. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ವರ್ಕೌಟ್ ಸ್ಟಾರ್ಟ್ ಮಾಡೋಣ.